ಇದು ನನ್ನ ಫಸ್ಟ್ನೇ ಲಾಗ್ ವಿಡಿಯೋ ಟ್ರಿಪ್ಪ. ನಾವು ಎಲ್ಲರೂ ಸೇರಿ ದೂಧಸಾಗರಕ್ಕೆ ಹೊಂಟೀವಿ. ಅದೊಂದು ಸಣ್ಣ ಲಾಗ್ ಮಾಡಾಕ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಮಾಡಿದ್ರೆ ನಾವು ನೆಕ್ಸ್ಟ್ನು ವಿಡಿಯೋ ಮಾಡ್ತೀವಿ. ಸಪೋರ್ಟ್ ಹೀಗೆ ಇರಲಿ. ಇಲ್ಲಿ ನೋಡಿ ನಮ್ಮ ಬಾಯ್ಸ್ ರೆಡಿಯಾಗಿ ನಿಂತಾರ ಲಾಗಿ ದೂಧಸಾಗರಕ್ಕೆ ಹೋಗಕ್ಕೆ. ನೋಡ್ರಿ ಫುಲ್ ಚಿಲ್ ಮಾಡೋದು. ನೋಡಿ ಬ್ರೋ ಚಿಲ್ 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 ಶಿವರು ಎಲ್ಲಿಗೆ ಹೊಂಟಿವಿ? ಸಣ್ಣಿ ಹೊಡಿದ ಯಾರಿಗೊಪ್ಪ ಬಂತ ಹಾಕ್ಬಿಟ್ಟೆ ಮರೆ ಇನ್ನು ಮಾಡಿ ನೀ ಮಾಡಿ ನೀ ಮಾಡಿ ನೋಡಿ ಎಲ್ಲರೂ ಹಮ್ಮಾಕತ್ತಾರ. ನಾವು ತಿನ್ಬೇಕು. ಇವ್ರಂತರೂ ಮೊದ್ಲು ಹೊಟ್ಟೆ ಹಸಿದು ಬಿಟ್ಟೈತಿ. ಅವ ಅಂತರೂ ನೋಡ್ರಿ ಸೀಟ್ ಮ್ಯಾಗ 2 ಕಾಲು ಹಾಕೊಂಡು ಕುಂತ ಹಮ್ಮಾಕತ್ತ. ಈಗ ನಮ್ದು ಚಲು ನಮ್ದು ನೋಡಿ ಹೆಂಗೈತೆ ನಮ್ಮ ಸಾಂಗ್. ಓಲ್ಡ್ ಈಸ್ ಗೋಲ್ಡ್ ಅಂದ್ರೆ ಸುಮ್ಮನೆ ಹೇಳಲ್ಲ ಎಲ್ಲರೂ. ಗದಗ ಬಿಟ್ವಿ. ಗದಗಿನಿಂದ ಅಲ್ಲಿ ಹೋಗ್ತೀವಿ. ಈಗ ಹೋಗ್ತೀವಿ ನೋಡು. ಈಗ ನಾವು ಎಲ್ಲರೂ ಸೇರಿ ಒಬ್ಬ ಮಿಸ್ ಆಗ್ಯಾನ. ಈಗ ಸಿದ್ಧಾರ ಊಟಕ್ಕೆ ಹೋಗಿ ದೇವ್ರ ನಮಸ್ಕಾರ ಮಾಡಿ
ಮಂಜು ಎಷ್ಟೈತೆ ಮಂಜು. ನೋಡಿಲ್ಲ ಮಂಜು, ಅಬ್ಬಾ ಮಸ್ತ್ ಮಂಜು. ಈ ಇಂಡಿಯನ್ ಆಯಿಲ್, ಇಂಡಿಯನ್ ಆಯಿಲ್ ನೋಡ್ರಿ ಫ್ಯಾಕ್ಟ್ರಿ. ಪೆಟ್ರೋಲ್ ಮತ್ತೆ ಏನ ತಿಳ್ಕೊಂಡಿಬೇಕು ಅಂದ್ರೆ ಮಂಜು ಫುಲ್ ಮಸ್ತ್ ಐತಿ. ಈ ಫೋನ್ಯಾಗ ನೋಡೋಕ್ಕಿಂತ ಬಂದು ನೋಡ್ರಿ ಮನಗಂಡೈತಿ. ಬಾಯ್ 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 ಬಾಯ್. ಬಾಯ್ ಬಾಯ್. ಮಂಜು ಮಂಜು ಮಂಜು. ಬಾಯ್ ಬಾಯ್. ರೋಡ್ ಐತಲ್ಲ ಇಲ್ಲಿ. ಇಲ್ಲಿ ಕುಂದು ಮೀನು ಕುಡುಂಬ್ರು ಅವರೇ. ಈ ಕಡೆ ಬರ್ರಿ ಹೋಣ. ನೋಡ್ರಿ ಒಟ್ಟು ಬ್ಲ್ಯಾಕ್. ಹವ್ಯಾಸದೊಂದು ಕೊಡ್ಲಿ ಅವ್ರ ನೋಡ.
ಈಗೆಲ್ಲ ಮುಗಿತೆ ದೂಧಸಾಗರ ನೋಡಿದ್ವಿ. ಈಗ ಹೊಳ್ಳಿ ನಮ್ಮ ಮನೆ ಕಡೆ ಹೊಂಟಿವ್ರಿ. ಮತ್ತೆ ಮಸ್ತ್ ಸಾಂಗ್ ಹಾಕಿವಿ, ಕೇಳ್ಕೋತ ಹೊಂಟಿವಿ. ಗಿಲಿಗಿಲಿ ಮಸ್ತ್ ಐತೆ ನೋಡಪ್ಪ ದೂಧಸಾಗರ. ನಾವು ನಡ್ಕೋತ ಬರ್ಬೇಕಷ್ಟ, ಸ್ವಲ್ಪ ಕಾಲು ಚಿಪ್ ಹಾಕೊಂಡೆ ಕೈಯಾಗ ಬೂಟ್ ಹಿಡ್ಕೊಂಡು ಹೊಂಟು ಬಿಟ್ಟ ಮತ್ತೆ ಒಳ್ಳೆ